ಜಗದ ಕಾಮಿನರಾದ ಬಂದ ಸತಿಯ ನಾವು ಬೊಗಟ ಮಾಡಿ ಕೊತ್ತಿಗೆ ಹೇಳುವ ಅರ್ಥಗಳ ನುಗ್ಗಿರಿ. ಇದಕ್ಕೆ ಮೇಲಾಗಿ ಬರುವ 36 ಕೋಟಿ ದೇವಾನು ದೇವತೆಗಳು ಪ್ರಾಣ ಸಿಕ್ಕಿರ ಸಿದ್ಧವಾಗಿ ಮನಹರವಾದ ಮಡಿಯೊಳಬೇಕು ಅಂಗಡಿಯರ ಸುಗಂಧವನ್ನು ಕೆಡಿಸಿರಿ. ಶಾಂತಿಯಿಂದ ಹೊರಗತ್ತರಿಗೆ ಸೇರಿಸಿ ಬಹು ಸಂತೋಷದಿಂದ ಸ್ವರ್ಗವನ್ನು ಹತ್ತ ಹತ್ತ ಮಾಡುವಂತೆ ಇಂದು ನಮ್ಮ ಬಂಧು ಮಂಡವರಿಗೆ ನಿಮ್ಮ ಅಪ್ಪಣೆ ಪ್ರಕಾರ ಸೆರೆಮನೆಯಲ್ಲಿ ಹೊತ್ತು ಕೊಟ್ಟಿರುವರು. ನೋಡು ನಿಮ್ಮಂತ ಅನೇಕ ಕುಳ್ಳರಾದ ಗಜಸೂರ, ಅಲ್ಕಾಸೂರ, ಮೈಸಾಸೂರ, ಕುರ್ಮಾರ್ಯಂ ತಂಡ ರಾಕ್ಷಸರು ಮಾಡುವ ಗಂಡಾಟವನ್ನು ಕೊಂಡು ಅವರು ಕೋಣೆಯನ್ನು ಒಟ್ಟಿಸಿ ಆ ತಂಡ ಉರುಳಿಯನ್ನು ಉರುಳಿಸಿ ಆ ಕರ್ಪೂರಾರಿ ಸೀಳೆಯನ್ನು ಸೇರಿಸಲಿ. ಅಪ್ಪ ಹರರ ಪರಮೇಶ್ವರ, ಶಂಕರ ಪರಮೇಶ್ವರ, ಜನರ ರಕ್ಷಕ ಆಯ್ತು. ಇದೊಂದೇ ಮುಗಿಯನ ಹೋತು. ಅಂತವನ್ನು ಕರುಣದಿಂದ ಲೋಕ ಮಾಡಲಿಕ್ಕೆ ಶಂಕರ ಪರಮೇಶ್ವರ ಶಬ್ದ ಹೊತ್ತು ತಂದೆಯ ಶರಣ ಶಂಕರ ನನಗೆ ಮರುಳರ ವಿಷಯ ಶರಣ ಶಂಕರ ಪರಮೇಶ್ವರ. ಹೇ
ಶಹಬ್ಬಾಷ್. ಪರಿಪರಿಯಿಂದ ಮೆರೆಯುವ ಈಗ ಮಷ್ಟ ಹೋಗ ವೈಭವಕ್ಕೆ ಹೊಟ್ಟಿ ಕಿಚ್ಚಿನಿಂದ ನಮಗೆ ಕನಿಷ್ಠ ಮಾಡಿ ಶಹಬ್ಬಾಷ್. ದುಷ್ಟತನದಿಂದ ನಮ್ಮನ್ನು ಹೊರಹಾಕಿ ಮತ್ತು ಎಲ್ಲ ಪ್ರಾಣಕಾಂತನಾದ ಇಂದ್ರನನ್ನು ಬಂದೆ ಕಾಣಿಯಲಿರಿಸಿ ಶಹಬ್ಬಾಷ್. ಶಹಬ್ಬಾಷ್. ಅವರ ಮಡಿಯರಾದ ನಮ್ಮನ್ನು ಮುಂದೆ ಹಿಡಿದು ಎಳೆದು ಶಹಬ್ಬಾಷ್. ನಿನ್ನ ಮನ ಬಂದಂತೆ ನುಡಿದು ಅಪಮಾನ ಮಾಡ್ತೀಯಾ? ಇಂಥ ಭ್ರಷ್ಟತನದಿಂದ ಮಾನವ ಗಳಿಗಿಂತಲೂ ಥಟ್ಟನೆ ಕುತ್ತಿಗೆಯನ್ನು ಕಡಿದು ಬಿಟ್ಟರೆ ಲೇಸಾಗುತ್ತದೆ. ಶಹಬ್ಬಾಷ್. ಶಹಬ್ಬಾಷ್. ಇಂಥ ನೀಚ ಕೃತ್ಯದಿಂದ ಆಚರಿಸುವುದು ಕಂಡರೆ ನಿನಗೆ ಸಜ್ಜನರು ಕೂಡ ಮೆಚ್ಚುವುದಿಲ್ಲ. ಶಹಬ್ಬಾಷ್. ಹೇ ರಾಜ, ಎನ್ನ ಪತಿಯಾದ ಇಂದ್ರನನ್ನು ಬಿಡಬೇಕೆಂದು ಬೇಡಿಕೊಳ್ಳುವೇನ ರಾಜ, ಮುಗಿವೇನೆ ನಿನಗೆ ಕೈಯ. ಸಿಂಗಾರಪತಿ ಒಡೆಯರ ಮಾಡಿ ಆ, ಎನ್ನ ವೈಯಾರದ ನುಡಿಗಳು ನಿನ್ನ ಹಾವಭಾವ ನೋಡಿ ಆ, ಎನ್ನ ಮನಸ್ಸಿಗೆ ಬಹಳ ಸೂಚಕವಾಯಿತು. ಆ, ನಿನ್ನ ಗಂಧನಾದ ಇಂದ್ರನ ಬೆಳೆಸಿಕೊಳ್ಳುವ ನಿನ್ನ ಬಂಡರ ಮಾತಿಗೆ ಆ. ಎಚ್ಚರಿಕೆ ನಾನೇನು ಹೊತ್ತು ಹುಡುಗನಲ್ಲ. ಏ ಕಾಮಿನಿ, ಆ ಬಂಡ ಮೊಂಡನಾದ ಇಂದ್ರನು ನಿನ್ನ ಗಂಡನೆಂಬುದ ಮನೆ ಕೋಯಿ ಕೊಂಡ ಪ್ರಚಂಡ ತ್ರೇಧಾರ ಪೂರ್ತಿ ಸ್ವರ್ಗ ಪಾತ ಈ ಜಗತ್ತಕ್ಕೆ ಗರ್ತ ನಡೆಸಿದ ಸುಂಬರಸು ಮಹಾರಾಜನೇ ನನ್ನ ಪತಿಯಿಂದ ನನ್ನ ಜೀವಿತ ಆಗು. ಇಲ್ಲದಿದ್ದರೆ ದೃಢವಾಗಿ ಎಳೆದು ಒಯ್ದು ನನ್ನ ಅರಮನೆಯಲ್ಲಿ ನಿನ್ನನ್ನು ಕಟ್ಟಿ ಆಳುವೆನು. ನೋಡು ನೋಡರ ಮನೆಯಾದ ಸತಿಯೇ, ನನ್ನ ಮಾತಿನ ರುಚಿಯೇ. ಏ ಎನ್ನ ಕಮಲ್ಮುಖಿಯಳಾದ ರಂಭಾದೇವಿಯೇ ಕೇಳು, ನಾನು ಎಷ್ಟು ಪರಿಯಿಂದಲೂ ಈ ರಾಕ್ಷಸರ ಮುಂದೆ ಬೇಡಿಕೊಂಡರೆ ಸ್ವಲ್ಪಾದರೂ ಕರುಣೆಬಾರದು. ಇಂಥ ದುರ್ಗುಣದಿಂದ ನಡೆಯುವ ಧನುಜಾಕ್ಷಿಗಳಲ್ಲಿ ನಮ್ಮ ಬಾಳವೇ ಹೇಗಾಗುವುದ ಮಾತಂಗಿ. ಬಾಯಿ ಹಿಡಿಸಿದ ಕೀಳ ನುಡಿಗಳನ್ನು ಆಡುವ ದುರುಳರ ಮುಖವನ್ನು ನೋಡಬಾರದ ಮಾತಂಗಿ. ಇದಕ್ಕೆ ಗತಿಯಾವದ ಹೇಳಮ್ಮ ಸಖಿ, ನಮಗೇನೆ ಗತಿ? ಎಂತ ದುಃಖಪಟ್ಟು ಹೇಳಿ ಎಂದನಿಗೆ ಬಯಸಿ ವಾದಿಸುವುದು ಯಾತಕ್ಕೆ ಕಂಡ ಎಂದನು ಕೋರಿಸಿವೆಲ್ಲ ಕಣ್ಣಾರೆಯ ಮುಂದೆ ಕಂಡು ಹೋಗಿರುವುದಲ್ಲ. ಆ ಬಂಡ ಮೊಂಡ ಮಗನ ದಾರಿಗೆ ಮುಳ್ಳ ಹಚ್ಚಿ ಕೋಯಿ ಪುಂಡ ಬಹಾದೂರನಾದ ಸುಂಬ ಮಹಾರಾಜರ ಸಾರ್ವರ ಸೇರಿಯೋ ಲಲಿತ ಮನಿಯಾದ 99 ಜನರು ಶಿಖಮಣಿಯಾಗಿ ಬಹು ಸರಸದಿಂದ ಉಂಡು ಒಟ್ಟು ಸೇವದಿಂದ ಕಾಲ ಕಲಿಯುವಂತದಾಗಿದೆ. ಇಲ್ಲದಿದ್ದರೆ ಈ ಪದವಿಯನ್ನು ದೃಢವಾಗಿ ಎಳೆದು ನನ್ನ ಅರವತ್ತದಲ್ಲಿ ಏನೇನನ್ನು ಕಟ್ಟಿ ಆಳಿವೆ. ನೋಡು ನೋಡಿದವರಿಗೆ ಅದು ಸಚಿಯೇ ಹಾಕಿದ ರುಚಿ. ಹೇ ಎನ್ನ ಅಣ್ಣನಾದ ಸುಂಬಾಸುರ ದೈತರೇ, ಪರ ರಾಜ್ಯದಲ್ಲಿ ರಾಜಕೀಯ ಮುತ್ತರೆಯನ್ನು ಹಾಕಿ ಜಯಿಸಿದ ವೇಳೆಯಲ್ಲಿ ರಾಜರಾಜರು ಸೇರಿ ಕೈ ಸೆರೆ ಹಿಡಿದು ಕಾಲಕ್ಕಾದರೂ ಅವರ ಮನೆದೇರನ್ನು ತನ್ನ ಅಕ್ಕ ಸಂಖ್ಯೆಯರಂತೆ ಸಮಾನ ಎಂದು ತಿಳಿಯಬೇಕು. ಇದನ್ನು ಮರೆತು ಮನೆ ಬಂದಂತೆ ರಂಡೆ ಮುಂಡೆ ಎಂದು ಬೈದನಿಗೆ ನ್ಯಾಯವು ಕತ್ತರಿಸಿ ಹೋಗಲಿ ಎಂದ ಪ್ರಾಣಕಾಂತನಾದ ಇಂದ್ರನನ್ನು ಅಗಲಿ ಬಾಳಿ ಬದುಕುವುದಕ್ಕಿಂತಲೂ ಕೆರೆ ಬಾವಿಯಲ್ಲಿ ಬೀಳುವುದು ನಮ್ಮಂತ ಪ್ರತಿವರ್ತರಿಗೆ ಸುಖವಾಗಿ ಕಾಣುವುದು. ಅಣ್ಣ, ನಮ್ಮಂತ ಗರಿತರಿಗೆ ಕಾಡಿದರೆ ಜಗತ್ಕರ್ತನಾದ ಶಂಕರನು ನಿನ್ನ ಹುತ್ತತನಿಗೆ ಮೆಚ್ಚುವನೇನಣ್ಣ. ಅಣ್ಣ, ಇದನ್ನು ತಳೆದು ನಮ್ಮನ್ನು ಮೇಲೆ ದಯವನ್ನು ಇಟ್ಟು ರಕ್ಷಿಸ ಮೋಡ ನಿನಗೆ ಆಗುವುದು ಕೇಳ. ಬಾಯಿ ಮುಚ್ಚಿಸಿ ಬೆಳೆಯುವನು ಏ ಎಲ್ಲ ಮೋಹನಾಯ್ಕೆ. ಇನ್ನಾದರೂ ಬೇಕಾದ ನುಡಿಗಳನ್ನು ಬಿಟ್ಟು ಎಲ್ಲ ಅಂಕೆಯಲ್ಲಿ ಕನ್ನಡಕ್ಕೆ ಸುಖ ಸಾಮ್ರಾಜ್ಯ ಹೋಗಿಸಿ ಸ್ವರ್ಗದಿಂದ ಇರುವುದನ್ನು ಗಾಡಿ ಪಲ್ಲಂಗವೇಣಿ. ಚಂದ್ರಮಗೆ
ಚಂದ್ರವನ್ಯಾದ ಮೋಹನಗಿರಿ ಇಂಥ ಪರಿವರ್ತನೆಯು ಗೋಳಾಡಿದರೆ ನಿಮಗೆ ಹೇಳುವರು ಯಾರು ಕೇಳುವರು ಯಾರು? ಹೆಂಗೈರಿ ನಿಮ್ಮ ರೂಪ ಲಾವಣ್ಯ ಶೃಂಗಾರಗಳು ಮೂಡಿಸುವುದು ಆದಿಶೇಷನಿಗೂ ಸಹ ಅಸತ್ಯ ಆಗಿರುವುದು ಈ ಕೋಣವ ಬಂಗಾರ ಕುಲಗಳನ್ನು ಶೋಭಿಸುವ ನಿಮ್ಮ ಕುಂಭ ಕುಂಚಗಳ ಸಂಭ್ರಮಕ್ಕೆ ಈ ಕುಂಭೆ ಪತಿಯಾದ ಸುಮ್ಮನೆ ಸಲ್ಲತಕ್ಕಂತೆ ಈ ಕೋಣವ ಮುಖಚಂದ್ರ ನಿಂಬಕ್ಕೆ ಚಕ್ರದಂತೆ ರಚಿಸುವ ಎಲ್ಲ ಸುಂದರತ್ವವನ್ನು ನೋಡು ನಿನ್ನ ಮೇಲೆ ಇಂದಿನ ಮೊದಲ ಗಂಧ ತಗೊಳ್ಳಬೇಕು ಏ ಕುಂಭಕದನಾರಿ ನಿನ್ನ ಪ್ರತಿಬಿಂಬವು ಎನ್ನ ಕೈ ಕಣ್ಣರಿಯಲ್ಲಿ ಕಾಣುವುದು ನಿನ್ನ ನಾಸಿ ಕಾಕುವು ಸಂಪಾಗಿ ಸುಳಿಯಂತೆ ಕೊಂಗಲಿಸುವರು ಈ ನಿನ್ನ ನಕ್ಕುವ ತೋಳ ತುಟಿಗಳು ತೊಡಿಗಳು ಬಾಳಿ ಹಿಂದಿನಂತೆ ಜಗಿಸಿಗಿಸುವುದು ಈ ನಿನ್ನ ಕಣ್ಣುಗಳನ್ನು ಕುಡಿ ನೋಟ ವಿಲಸಕ್ಕೆ ಎಲ್ಲ ಮನಸ್ಸು ಬರುವಂತೆ ಜಾಗದಂತಿರುವುದು ಏ ಸುಂದರಿಯೇ ಈ ನಿನ್ನ ಲೋಕಮುರುವ ನುಡಿಗಳಿಗೆ ಶಂಕ ಶರಣಿ ಶಾರದಿಯು ಸಂತೋಷಪಡಿಸುವರು ಎಂತ ವೈಯರ ಭಾವ ಉನ್ಮತ ನೀರನ್ನು ಕುಡಿಸುವುದು ಸರ್ವ ಸುಖ ಸಾಮರ್ಥ್ಯ ಅಲ್ಪವಾಗಿ ಎಲ್ಲ ಅಂತಪೂರ್ವದ ಅರಿಸಿಯಾಗಿ ಬಾಂಧವನಿದ್ದೀರಿ ನೀವು ಕಾಂತ ಹಾದಿ ತಪ್ಪಿ ದುಷ್ಟ ಶಬ್ದವನ್ನು ತಂದಿದ್ರಿ ರಂಡಿಯರೇ ನಿಮ್ಮ ಚಡಿಗುಂಡಿಗಳನ್ನು ಹಿಡಿದು ತರನೆ ಹೇಳುದು ಈ ಪದವಿಯನ್ನು ಅಪರಿಸುವುದು ನೋಡು ನೋಡು ಜಾಗ್ರತೆ ಹೇ ಕುಲದಾನವರೇ ಶಶಿ ಇದರೆಲ್ಲ ನಮ್ಮ ತಾನು ಹೇಳ್ತೀನಿ ಕೇಳುವಂತವರಾಗಿ
ಮಂತ್ರ ಶಬ್ದಗಳನ್ನು ಮಜ ಮರದ ಘಟನವಾಗಿ ಶರಣಭಾಗಿಯಾಗಿ ಈ ಪರಿಪಂಥದಿಂದ ನಿನ್ನ ಕಾಂತನಿಗೆ ಸರಿಮಣಿಗಳು ಇಟ್ಟಿರುವನು. ಈ ವೇಳೆಯಲ್ಲಿ ನಿನ್ನ ಬೆನ್ನ ಕತ್ತಿಯನ್ನು ಮಾದಾಡಿ ದೇಶವ ವೀರನು. ಈ ಧರಣಿಗಳು ಯಾರಿರುವನು ಗೊತ್ತು. ದಾರಿ ಮನೆ ಮನ ಹೆಣ್ಣಿಗೆ ಬೆಟ್ಟು ಬಾಯಿಗೆ ಬಂದಂತೆ ಬಗಲಿ ಎಂದ ಹೊಳೆವ ಖಡಗಕ್ಕೆ ಅವಧಿ ಆಗಬೇಡ. ಈಗ ಸತ್ಯಕ್ಕೆ ಎಂದ ಉದ್ದೇಶದಂತೆ ನಡೆದು ಚೆನ್ನ ಮಾನವನೆಯನ್ನು ಕಾಯ್ದುಕೊಳ್ಳುವ ಆರೇ ಮಾನವರಿದ್ದಾರೆ. ಹೇ ದೈತ್ಯಗಳ ದುಷ್ಟ ಸುಂಬಾಸುರ ಭೂಪಾಲನೆ, ಇಂಥ ಕಟ್ಟಿಗುಣದಿಂದ ನಮ್ಮನ್ನು ಬಾಯಿ ಬಂದಂತೆ ಬೈದು ಗಂಡಪಡಿಸಿ ನಮ್ಮ ಕಾಂತನಾದ ಇಂದ್ರನು ಸೆರೆಮನೆಯಿಂದ ಬಿಡುಗಡೆ ಮಾಡಿ ಸರ್ವ ಬಂಧನವನ್ನು ಛೇದಿಸಿದರೆ ನಾವು ಎಲ್ಲಿಯಾದರೂ ಅರಣ್ಯವಾಸಗಳಾಗಿ ಕಾಲ ಕಳಿತೇವೆ. ದಯಮಾಡಿ ಬೆಳಿಬೇಕೆಂದು ಬೇಡಿಕೊಳ್ಳುವೆನ ರಾಜ ರವಿಕೋಟ ತೇಜ. ಸತಿಯೇ ಅತ್ಯಾಧಿಕವಾದ ಸಮಯದಲ್ಲಿ ಅಪ್ಪ ಅನ್ನದಂದು ಗೋವು ಹೋಗತನದಿಂದ ಹತ್ತು ಕರಳು ಮರಿಗದರೆ ನನಗೆ ಸತ್ಯವಾದರೂ ವಿನಾಶವಾದರೂ ಕರುಣೆ ಬರಲಾರದು. ಕ್ರೂರ ಮರಿಯಾದ ಇಂದ್ರನ ಮಡಿದೆ ಬಹು ಸಂಭ್ರಮದಿಂದ ನೀನು ಎಲ್ಲ ಮಕ್ಕಳಂತೆ ನುಡಿದು ಪ್ರಾಣಾಣಿಯನ್ನು ಬಯಸಿದರೆ ನೀನು ನನ್ನ ಕೂಡ ಶಿಕ್ಷಿತ ಮಾರ್ಗದ ತೋರುತ್ತಿ. ಓರ ಜಾರ ತುರಿಯರೇ ನಿಮ್ಮನ್ನು ಧಾಳೆಯಿಟ್ಟು ನಮ್ಮ ಭಾವಿತ ಕೈಗಳಿಗೆ ಅದೇ ಹಾದರ ಸುದ್ದಿಯನ್ನು ಮುಚ್ಚಿಟ್ಟು ಉತ್ತಮತರ ಸ್ತ್ರೀಯರಂತೆ ಮಾನವನ್ನು ಹುಡುಕು ನಿಮ್ಮಂತ ಬಾಯಿ ಬಂದ ಹೆಂಗಸರು ನಾನು ಕಣ್ಣಾರ ಕಂಡೇನು. ಇನ್ನಾದರೇನು ತಣ್ಣಗಾಗಿರಬೇಕೆಂದು ಮನದೊಳಗೆ ಇದ್ದರೆ ಎಲ್ಲ ಆಜ್ಞೆಯಂತೆ ನಡಿ. ಹೇ ನಮ್ಮನಾದ ಸುಮ್ಮ ಮಹಾರಾಜನೇ, ಈ ಸಮಯದಲ್ಲಿ ನಿಮ್ಮ ಚರಣಕ್ಕೆ ಬೇಡಿಕೊಳ್ಳುವೆನು. ಹೇ ತಂದೆ, ದಯಮಾಡಿ ಈ ನಿನ್ನ ಕಠಿಣ ಶಿಕ್ಷೆಯನ್ನು ತೊಲಗಿಸಿ ಮನ ಬಂದಂತೆ ನುಡಿದು ಧನವಾದ ಪಾಪದ ರಾಶಿಯನ್ನು ದಾಳಿಸಿದರು. ಅಣ್ಣ ಶ್ರೇಷ್ಠ ಒಡೆಯನಾದ ಪಂಪ ವೀರ ಪಕ್ಷದ ಧ್ಯಾನಗಳು ಇರುವಂತವನಾಗು ಮತ್ತು ಶಸ್ತ್ರದಿಂದ ನರಕದಲ್ಲಿ ಬಿದ್ದು ಸಾಯದಿರು. ಈ ಮಾತು ಸತ್ಯವೆಂದು ತಿಳಿದುಕೊಂಡು ನಮ್ಮ ಮರ್ಯಾದೆಯನ್ನು ಉಳಿಸಣ್ಣ ನಿನಗೆ ಮುಗಿವೇನು ಕೈಯ. ನಿನ್ನಂತೆ ಕೋಪಾಗಿ ಹಿನ್ನಾಳ ಸ್ತ್ರೀಯರು ನಾನು ಎಲ್ಲೆಲ್ಲಿ ಕಾಣಲಿಲ್ಲ. ಎಷ್ಟಾದರೂ ಧರ್ಮದ ಅಸಮರ್ಥಗಳು ಕೊಡಬಾರದಂತಲಿಲ್ಲ. ನಿನ್ನಂತ ಕೋಪಾಗಿ ಹೀನಾಳ ಸ್ತ್ರೀಯರು ನಾನು ಕಣ್ಣಾರ ಕಂಡೇನು. ಇದೇ ಸ್ಥಿತಿಯೇ ಎಲ್ಲ ಆಜ್ಞೆಯಂತೆ ನಡೆಯುವಂತವರು ಇಲ್ಲದಿದ್ದರೆ ಒಯ್ಯುವೆನು. ಓಡುವುದು ಸತಿಯೇ ಆ
ಹೋಯ್ತು. ಶಾಬಾಷ್, ಶಾಬಾಷ್, ನಮಗೆ ರಂಡೆ ಮುಂಡೆಯನ್ನ ಬೈದರಲ್ಲಿ ನ್ಯಾಲಿಯು ಕತ್ತರಿಸಿ ಹೋಗಲಿ. ಶಾಬಾಷ್, ನಿನ್ನ ಕುಡಿನಾಶಗಳೆಲ್ಲ ಔಷಧಗಳೆಲ್ಲ ಹಾಳಾಗಿ ಹೋಗಲಿ. ಶಾಬಾಷ್. ನಮ್ಮನ್ನು ನೋಡಿದ ನಿನ್ನ ಕಣ್ಣಗಳಿಗೆ ಕಾಯಿಲೆ ಸಿದ್ಧ ಹಾಕಲಿ ಮತ್ತು ನಿನ್ನ ಕರಚರಣಗಳಿಗೆ ಹಕ್ಕವನ್ನು ಬಿಗಿದು ಹತ್ತ ನಾಯಕಾಲ ಮಾಡಲಿ. ಸಾಯುವನಿಗೆ ಸಮುದ್ರವು ಮೊಳಕಾಲ ಮಠ ಎಂಬಂತೆ ಗಾದಿ ಮಾತಿರುವುದು. ನಿಮ್ಮಂತ ಮೂಢದಾನವರ ಬಿಚ್ಚಿಗೆ ನಾನೇನು ಅಂದವಳಲ್ಲ. ಮೂಡ ನೋಡ ಮೂಡ ಇನ್ನ ಮೇಲಿನ ಹಾಡ. ಶಶಿ ರಂಬದಿಗಳಿವೆ. ಎಲ್ಲ ಹಲವು ಹೆಸರುಗಳನ್ನು ಬಿಟ್ಟು ಎಲ್ಲ ಅಸುತ್ತಕ್ಕೆ ಎಲ್ಲ ಪ್ರಧಾನಿಯಾದ ನಿಶುಂಭಾಸುರನಿಗೆ ಸುಖದಿಂದ ಅವನಿಗೆ ಹೊಂದಿ ಸುಖದಿಂದ ಕಾಲ ಕಲಿಯುವಂತವರಾಗಿರಿ. ಇಲ್ಲದಿದ್ದರೆ ಬಲವಿಗೆ ಆಕಳಿಸಿದರು. ನೋಡು ನೋಡು ಜಾರುತ್ತಿದ್ದಾರೆ. ಸಾರಥಿ ಎಂತ ಬಡಬಡಿಸುವ ಬಂದ ದಾಂಡಿಯರ ಶಶಿ ರಂಬಾದಿಗಳಿಗೆ ಇವರ ಚಂದಗಳ ಹೇಳುವ ಅಮರಾವತಿ ಪಟ್ಟ ಭೇದಕ್ಕೆ ಕಟ್ಟಿ ಜಾಗೃತಿಯಿಂದ ಬಿಡುಬಿಡು. ಇವರನ್ನು ವಜ್ರಾಲದಿಂದ ಕೊಲ್ಲುವಂತವರಾಗು. ಇಲ್ಲದಿದ್ದರೆ ಎಲ್ಲ ಮುಂದೆ ಇನ್ನೊಂದು ಸಾರಿ ಮಾತನಾಡಿದಿರಿ ನಿನ್ನನ್ನು ಕೊಲ್ಲದೆ ಬಿಡುವುದಿಲ್ಲ. ಸಾರಥಿ ಅವರು ವಯಸ್ಸು ನಿನಗೆಲ್ಲ ಹೋಗಿಲ್ಲ. ಭಗಿನಿಯರೇ, ನಿಮ್ಮ ಹಲವು ಹೆಸರುಗಳನ್ನು ಬಿಟ್ಟು ಆಶ್ರಮಕ್ಕೆ ಪ್ರಧಾನಿಯಾದ ಸುಖಸೂರನಿಗೆ ಹೊಂದಿ ಸುಖದಿಂದ ಕಾಲ ಕಳೆಯುವಂತವರಾಗಿರಿ. ಇಲ್ಲದಿದ್ದರೆ ನಿನ್ನ ಚೆನ್ನಿಮುಟ್ಟುಗಳನ್ನು ಹಿಡಿದು ಕೊನೆಗೆ ಅಪ್ಪಳಿಸಬೇಕು. ಮತ್ತೆ ಏನವೇ ಇಂಥ ಹೊತ್ತಿನ ಹೊರಗೆ ಭ್ರಷ್ಟ ಮುಟ್ಟಲಿಗೆ ಸಲಿಗೆಯನ್ನು ಕೊಟ್ಟು ಕೈ ಕಾಯ್ದಿದ್ರೆ ಹಾರತಿ ಅಲ್ಲಿಯೂ ಹಲ್ಲ ದೊಡ್ಡ ನಾಯಕು ಹಾಲ ದೊಡ್ಡ ಮನೆಯರ ಮನದ ಗುಪ್ತವನ್ನು ತಿಳಿಯಲು ಆ ಬ್ರಹ್ಮನಿಗೂ ಸಹಿತ ಅಸತ್ಯ ಆಗಿರುವುದು. ಈ ರಂಡಿಗಳಿಗೆ ಚಂದಗಳಿಗೆ ನುಕ್ಕಿದ್ದಪ್ಪಿ ಬಿಡುವಂತವು ನಾವು. ಇಲ್ಲದಿದ್ದರೆ ನಿನಗೆ ಜನರ ಗಿಡಕ್ಕೆ ತೂಗ ಹಾಕಿದರು. ನೋಡು ನೋಡು ಸಾರಥಿ ಮಾತು ಕೇಳ್ತೇನೆ ನಾಗೆ.